ಅವ್ರತರ ಶಾಸಕರಾಗಿ ಕೆಲಸ ಮಾಡಿದವ್ರು ಮತ್ತೊಬ್ಬರಿಗಿಲ್ಲ. ಪ್ರತಿ ಊರವರಿಗೆ ಏನೇನು ಸಮಸ್ಯೆ ಇದೆ ಸಂಪೂರ್ಣವಾಗಿ ಕೆಲಸ ಮಾಡಿದಂಥವ್ರು. ಚುನಾವಣೆ ಒಂದು ವರ್ಷ ಇದ್ದಾಗ ಅಲ್ಲೊಬ್ರು ಈಗಿನ ಕಾಂಗ್ರೆಸ್ನ ಎಂ ಎಲ್ ಎ ಅಭ್ಯರ್ಥಿ ಆಗ್ಲಿಕ್ಕೆ ಅಲ್ಲಿ ಹೋದರು. ಅಲ್ಲಿ ಅವರು ಹೋದಂತ ವ್ಯಕ್ತಿ ಹಿನ್ನೆಲೆ ಏನು ಅಂದ್ರೆ, ಬೆಂಗಳೂರಿನಲ್ಲಿ ಮಟ್ಕ ದಂಧೆ ಮಾಡೋದು, ಕ್ರಿಕೆಟ್ ಬೆಟ್ಟಿಂಗ್ ನಡೆಸೋದು, ಹೀಗೆ ಹಲವಾರು ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಂತ ವ್ಯಕ್ತಿ ಅಲ್ಲಿ ಚುನಾವಣೆ ನಿಲ್ಲಕ್ಕೆ ಹೊರಟರು. ನಮ್ಮ ಹಳ್ಳಿಯ ಮಕ್ಕಳಿಗೆ ಹಳ್ಳಿನಲ್ಲಿ ಆ ಪಾಪದ ಹಣವನ್ನು ಹಂಚಕ್ ಶುರು ಮಾಡೋದು, ಸ್ವಲ್ಪ ಜನ ಬದಲಾವಣೆ ಆದ್ರಾಗ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾನು ಒಂದೇನೋ ಮಾತನಾಡಿದ್ದನ್ನೇ ಜನತೆಯ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ನನ್ನ ತಾಯಂದ್ರ ಬಗ್ಗೆ ನಾನು ಲಘುವಾಗಿ ಮಾತಾಡಿದ್ದೀನಿ ಅಂತ ಒಂದು ಕ್ಯಾಸೆಟ್ನ ಒಂದು ಸಣ್ಣ ತುಣುಕು ಒಂದು ಸೆಕೆಂಡೂ ಇಲ್ಲ, ಅದನ್ನು ಹಾಕ್ಬಿಟ್ಟು ಆಮೇಲೆ ಭಾಷಣ ಮಾಡ್ತಾರಂತೀಗ. ನಾನು ಎಂದೂ ಸಹ ಯಾವುದೇ ಒಬ್ಬ ಸಣ್ಣ ವ್ಯಕ್ತಿ ಬಂದರೂ ಸಣ್ಣದಾಗಿ ಮಾತಾಡಿರ ನನ್ನಲ್ಲ, ನನ್ನ ಜೀವನದಲ್ಲಿ ಬಡವ್ರ ಪರವಾಗಿ ಕೆಲಸ ಮಾಡಿರೋನು. ಅಂಥ ವ್ಯಕ್ತಿಗಳನ್ನ ಗೆಲ್ಲಿಸ್ಬೇಡಿ ಅನ್ನೋದಕ್ಕೆ ನಾನು ಭಾಷಣದಲ್ಲಿ ಹೇಳಿದೆ. 5 ವರ್ಷ ಅವ್ರು ಏನು ಕೆಲಸ ಮಾಡಿದ್ದಾರೆ ಅದನ್ನ ನೋಡಿ, ನೆನ್ನೆ ಮೊನ್ನೆ ಬಂದು ದುಡ್ಡಂಚಕ್ಕೆ ಬಂದಂಥವ್ರನ್ನ ನೀವು ಪಾಪದ ಹಣ ತಂದು, ಇವತ್ತು ಮದ್ದೂರಿನಲ್ಲಿ ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಒಂದು ಹೋಟ್ಲಿದೆ, ವೆಹಿಕಲ್ಗಳನ್ನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಕ್ಕಪಕ್ಕದ ಹಳ್ಳಿಗಳಿಂದ ನಮ್ಮ ಯುವಕರನ್ನ ಕರ್ಕೊಂಡೋಗಿ ಪ್ರತಿನಿತ್ಯ ಅವ್ರಿಗೆ ಎಲ್ಲ ರೀತಿ ಊಟದ ವ್ಯವಸ್ಥೆ ಅಂತ ಮಾಡ್ಕೊಂಡು ಇಸ್ಪೀಟ್ ಆಡಿಸೋದು, ಮಟಕ ದಂಧೆ ನಡೆಸಿ ಹಲವಾರು ಕುಟುಂಬದ ನಮ್ಮ ಮಕ್ಕಳು 18 ವರ್ಷ 20 ವರ್ಷದ ಮಕ್ಕಳು ಇವತ್ತು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಇದನ್ನು ಸರ್ಕಾರ ಇಳಿಸಿದ ಬೇಡ ಬನ್ನಿ, ಅವೆಲ್ಲ ಹಳೇದಾಗೋಯ್ತೀಗ. ಇಂಥ ವ್ಯಕ್ತಿಗಳಿಗೆ ಓಟ್ ಹಾಕಬೇಡಿ ಅಂತ ನಾನು ಹೇಳಿದ್ದೀನಿ ನನ್ನ ತಾಯಂದ್ರಿಗಲ್ಲಿ ಭಾಷಣದಲ್ಲಿ. ಇವತ್ತು ಅವ್ರ ಮತ್ತಿಲ್ಲಿ ಬಂದವರೀಗ ದುಡ್ಡು ಎತ್ಬಿಟ್ಟು ಓಟ್ ಹಾಕ್ಸ್ಕೊತೀವಿ ಅಂತ ಹೇಳಿ ಈಗ ಅಂತ ಮಾತಿನ ಹೇಳಿದ್ದನ್ನ ನನಗೆ ತಿರುಗಿಸ್ಬಿಟ್ಟು ಕುಮಾರಸ್ವಾಮಿ ಹಿಂಗಂದ ಅಂತೇಳಿದ ಎತ್ತದ ಮೊಬೈಲ್ ಅಲ್ಲಿ ತೋರಿಸ್ತಾರಂತೆ. ಈಗ ನನಗೆ ಇವತ್ತು ಬೆಳಗ್ಗೆ ಯಾರ ಪ್ರಶ್ನೆ ಹೇಳ್ತಾ ಇದ್ರು, ಇದು ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ ನಾವು. ಇವತ್ತು ಅವರು 20 ವರ್ಷ ಶಾಸಕರಿದ್ರಿ 99ರಿಂದ, ನಾನು 4 ವರ್ಷವೋ 5 ವರ್ಷವೋ ಶಾಸಕನಾಗಿದ್ದೆ. ನಮ್ಮ ಕಾಲದಲ್ಲಿ ಏನೇನೋ ಹಳ್ಳಿ ರಸ್ತೆಗಳಾಗವೆ, ಪ್ರತಿ ಊರಲ್ಲಿ ಕಾಂಕ್ರೀಟ್ ರಸ್ತೆಗಳು ಯಾವ ರೀತಿ ಇದೆ, ಐ ಮಾಸ್ಕ್ ಲೈಟು, ಹಲವಾರು ಹಳ್ಳಿಗಳಲ್ಲಿ ಆಸ್ಪತ್ರೆಗಳನ್ನು 3 ಲಕ್ಷ ಕೋಟಿ 4 ಕೋಟಿ ಖರ್ಚು ಮಾಡಿ ಆಸ್ಪತ್ರೆಗಳು ಎಷ್ಟು ಕಟ್ಟಿಸಿದ್ದೀನಿ, ಹೈಸ್ಕೂಲ್ಗಳು ಕಾಲೇಜ್ಗಳ ಬಿಲ್ಡಿಂಗಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ, ರೈತರ ಸಾಲ ಮನ್ನಾ ದೇಶದ ಒಂದು ಭಾಗ ರಾಜ್ಯದಲ್ಲಿ ಮಾಡಿರೋದು, ನಮ್ಮ ಚಕ್ಕೆರೆ ಸ್ಕೂಲು ನೋಡ್ತಾ ಇದ್ದೀನಿ ಅವ್ರ ಯೋಗ್ಯತೆಗೆ ಅವ್ರು ಏನು ಮಾಡಿದ್ರಲ್ಲಿ, ಅಲ್ಲಿ ಚಕ್ಕೆರೆನಲ್ಲಿ ಗುಂಡಿಗಳು ಬಿದ್ದಿದ್ದು ಒಂದು ಸಣ್ಣ ರಸ್ತೆ ಇರಲಿಲ್ಲ. ಇವತ್ತು ಆ ಒಂದು ರಸ್ತೆಗಳನ್ನೆಲ್ಲ ಚಕ್ಕೆರೆನಲ್ಲಿ ಮಾಡಿಸ್ಕೊಟ್ಟನು ನೀವು ನನ್ನೇನು ಪ್ರೀತಿಯಿಂದ ಮಗನಿಗಿಂತಲೂ ಹೆಚ್ಚಾಗಿ ನಾನು ಬರದೇ ಇದ್ರು ನನಗೆ ಮತ ಕೊಟ್ರಿ, ನಿಮ್ಮ ಒಂದು ಋಣ ತೀರಿಸ್ಲಿಕ್ಕೆ ಕೆಲಸ ಮಾಡಿರೋ ನಾನು ಇವತ್ತು. ಅದರಿಂದ ಇವತ್ತು ರೈತರ ಸಾಲ ಮನ್ನಾ ನಮ್ಮ ಚನ್ನಪಟ್ಟಣ ತಾಲೂಕು 1 ಕ್ಕೆ 11,000 ಕುಟುಂಬಗಳಿಗೆ 93 ಕೋಟಿ ಸಾಲ ಮನ್ನಾ ಮಾಡಿಕೊಟ್ಟಿದ್ದೀನಿ. ಅದು 1 ಲಕ್ಷ 2 ಲಕ್ಷ ರೂಪಾಯಿವರೆಗೆ ಸಾಲ ಮನ್ನಾ ದುಡ್ಡು ಬಂದಿದೆ. ಈ ರೀತಿ ನಾನು ಏನು ನನ್ನ ಕೆಲಸ ಮಾಡಿದ್ದೇನೆ. ಈಗ ಇವರ ಅಪಪ್ರಚಾರಕ್ಕೆ ಬಲಿಯಾಗಬೇಡಿ. ನಾನು ಒಂದು ಮಾತು ಹೇಳ್ತೀನಿ, ನಿಖಿಲ್ ಕುಮಾರಸ್ವಾಮಿ ಚುನಾವಣೆ ಇವತ್ತು ನಿಲ್ಲಬೇಕು ಅಂತ ಅವನು ಬಂದು ನಿಲ್ಲಲಿಲ್ಲ. ನಮ್ಮ ಕಾರ್ಯಕರ್ತರುಗಳು ಎರಡು ಪಕ್ಷದ ನಾಯಕರು ಇವ್ರು ಯಾವಾಗ ಬಿಜೆಪಿಗೆ ಮೋಸ ಮಾಡಿ ಹೋದ್ರು ಕಾಂಗ್ರೆಸ್ಗೆ ನಿಲ್ಲೇಬೇಕು ಅಂತ ನಿಲ್ಲಿಸಿದ್ದಾರೆ. ಅವ್ರು ಇನ್ನೂ 3 ವರ್ಷ ಚುನಾವಣೆ ನಿಲ್ಲಬಾರದು ಅಂತ ಇದ್ದವ್ರು. ಇವತ್ತು ನಿಮ್ಮೆಲ್ಲರನ್ನ ನಂಬಿ ನಾನು ಒತ್ತಡ ಹಾಕಿ ನೋಡಪ್ಪ ಇವತ್ತು ಪಕ್ಷದ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಅವರನ್ನ ನಿಮ್ಮ ಮಡಲಿಗೆ ಹಾಕಿದ್ದೇನೆ ತಾಯಿ. ಇವತ್ತು ಅವರು ಶಾಸಕನಾಗಿ ಕೆಲಸ ಮಾಡಲ್ಲ, ನಿಮ್ಮ ಕುಟುಂಬದ ಒಬ್ಬ ನಿಮ್ಮ ಮಗನಾಗಿ ಈ ಒಂದು ತಾಲೂಕಿನ ಪ್ರತಿ ಕುಟುಂಬದ ಬಡತನ ಏನಿದೆ, ಬಡವರು ಯಾರಿದ್ದಾರೆ ಅವರ ಪರವಾಗಿ ಕೆಲಸ ಮಾಡತಕ್ಕಂತ ನಡವಳಿಕೆ ಹೊಂದಿದ್ದಾನವ್ರು. ನನಗಿಂತ ಮೃದು ಸ್ವಭಾವ, ನನಗಿಂತ ಬಡವರ ಬಗ್ಗೆ ಕಳಕಳಿ ಹೊಂದಿರತಕ್ಕಂಥವ್ರು. ಒಂದು ಅವಕಾಶವನ್ನ ನೀವೆಲ್ಲರೂ ಅವನಿಗೆ ತಾವು ಆಶೀರ್ವಾದ ಮಾಡಿದ್ರೆ ವೃದ್ಧಾಪ್ಯದ್ರೆ ಇನ್ನು ಜಾಸ್ತಿ. ನಾನು 3,000 ರೂಪಾಯಿ ಮಾಡಬೇಕು ಅಂತ ಇದ್ರು, ನನಗೆ ಅಧಿಕಾರ ಸಿಗಲಿಲ್ಲ ನಿಮ್ಮ ಮುಂದೆ. ಅದೆಲ್ಲ ದೊಡ್ಡ ವಿಷಯಗಳಿದೆ, ನಾನು ಚರ್ಚೆ ಮಾಡಿ ಹೋಗಲಿ. ಇನ್ನು 14 ಹಳ್ಳಿ ಒಂದು ಕಾರ್ಯಕ್ರಮ ಹಾಕಿದ್ದಾರೆ, ಬೆಳೆಸಿದ್ದೀರಿ. ನನ್ನ ತಾಯಂದ್ರಿಗೆ ನಮ್ಮ ಎಲ್ಲ ಯುವಕರಿಗೆ ಹಿರಿಯರಿಗೆ ಮನವಿ ಮಾಡ್ತೇನೆ.